ಅಬ್ಬರಿಸುತ್ತಿರುವ ಕೆರೆಗಳ ಮೋಡದ ಮರೆಯಲ್ಲಿ ಮಂಜಿನ ಚೆಲ್ಲಾಟ. ಪ್ರಿಯ ನಾಚಿಕೆಯಿಂದ ಅಡಗಿ ಕುಳಿತ ಈ ಗರುಡ ಚಂದ್ರನ ಕಾಮನೆಯನ್ನು ಕೆರಳಿಸಿದಷ್ಟು ಕೆರೆಗಳ ಅಬ್ಬರ ಚಂದ್ರನ ನಗುವಿನ ಮಿಲನೋತ್ಸವಕ್ಕೆ ಕಲಾವರಿಸಿದ ಈ ಗರುಡ ಕಲ್ಲಲ್ಲಿ ಅಡಗಿರುವ ಬೆಂಕಿ, ನೀರಲ್ಲಿ ಅಡಗಿರುವ ಪ್ರವಾಹ, ಮರದೋಳು ಅಡಗಿರುವ ಜೀವ, ಮಣ್ಣಲ್ಲಿ ಅಡಗಿರುವ ಚಿನ್ನದ ಮಹಿಮೆಯನ್ನು ಬರೇ ಕಣ್ಣಲ್ಲಿ ಕಾಣಲಾರದ ಅವಮಾನ ಯಾರಿಂದ? ಆ ಬಡ ಬಿಕಾರಿ ಮೋಹನನಿಂದ. ಎಲ್ಲಿ ಹೋದಳು ನನ್ನ ಅರಗಿಣಿ, ಎಲ್ಲಿ ಹೋದಳು ನನ್ನ ಕುಸುಮ ಬಾಲೆ? ಪಂಚಮಹಾಭೂತಗಳು ಪಂಚಮಹಾನದಿಗಳ ಸ್ವರೂಪದಲ್ಲಿ ಕಂಗೊಳಿಸುವ ಅವಳ ಸೌಂದರ್ಯಕ್ಕೆ ಬೆರಗಾಗಿದೆ ಈ ನನ್ನ ಮನ. ಈ ನನ್ನ ಮನದಾಳದಲ್ಲಿ ಬೋರ್ಗರಿಯುವ ಇಕ್ಕಿ ಅಗುರಾಗಿ ಬೆತ್ತಲೆಯ ಬಯಲಲ್ಲಿ ಬಯಲಾಗಲು ನೀ ಬಂದು ಸೇರಬಾರದೆ ಪ್ರಿಯ. ಈ ನನ್ನ ಮನದ ಆಳವನ್ನು, ಈ ನನ್ನ ಅರಮನೆಯ ರಾಣಿಯಾಗಿ, ಸಿಂಹಾಸನದ ಪಟ್ಟದ ರಾಣಿಯಾಗಿ, ಜನ್ಮ ಜನ್ಮಾಂತರದ ಬಂದ ನನ್ನ ಪ್ರಿಯಳ ಬಂದ. ಈ ಬಂದ ಬೆಸೆಯುವ ಹಾಗೆ ಕಾಣುತ್ತದೆ. ಸಮಯ ನೋಡಿ ಆ ಬಡಬಿಕಾರಿ ಮೋಹನ ಪ್ರೀತಿಯ ಬಲೆಯಲ್ಲಿ ಸಿಕ್ಕ ಪ್ರಿಯಳ ಪ್ರೀತಿ ನನಗೆ ಮಾತ್ರ ಸ್ವಂತ. ಸಮಯ ನೋಡಿ ಆ ಮೋಹನನನ್ನು ಸೆರೆಮನೆಗೆ ಕಳಿಸಿ ನಂತರ ಆ ಜನ್ಮ ಛತ್ರ ಈಗ ಪರಿಚಯ ಅಂತ್ಯ. ಮನುಷ್ಯರನ್ನಾಗಿ ಮಾಡಿ ಬುದ್ಧ ರಾಜ್ಯವನ್ನು ಬಿಟ್ಟನು. ಪ್ರಾಣ ತೆಗೆಯೋದರಿಂದ ಏನು ಸಿಗೋದಿಲ್ಲ ಅಂತ ಸಾಮ್ರಾಟ್ ಅಶೋಕ್ ಯುದ್ಧವನ್ನೇ ಬಿಟ್ಟರು. ಸೋಜಿತರಿಗೆ ವಿದ್ಯೆ ಕಲಿಸಲು ಹೋಗಿ ಜ್ಯೋತಿಬಾಬನೇ ಮನೆ ಬಿಟ್ಟರು. ದೇಶದಲ್ಲಿ ಸೋಚಿತರಿಗೆ ಸಮಾನತೆ ಹಕ್ಕು ಸಿಗಲಿಲ್ಲ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಧರ್ಮವನ್ನೇ ತ್ಯಜಿಸಿದರು. ನನಗೇನಾಗುತ್ತದೆ ಆ ಮುಂದಿನ ಪ್ರವೇಶದಲ್ಲಿ? ಅವನನ್ನ ನೋಡಿ ಬಹಳ ದಿನವಾಯ್ತು. ಅವನನ್ನ ಎಲ್ಲಾದ್ರೂ ಹೊರಗೆ ಹೋಗಿ ಮೀಟ್ ಮಾಡೋಣ ಅಂದ್ರೆ ಈ ನನ್ನ ಮಾವ ನನ್ನ ಕಟ್ಟಿ ಕಾವಲಾಗಿದೆ.
ನನ್ನ ಪ್ರೀತಿ ವಿಷಯವೇನಾದ್ರೂ ಅವನಿಗೆ ಗೊತ್ತಾಗ್ತದೆ ಅವನು ನನ್ನ ಏನ್ ಮಾಡ್ಬಿಡ್ತಾನೋ ಏನು ನನಗೊಂದು ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಒಟ್ಟಿನಲ್ಲಿ ನನಗೆ ಮೋಹನ್ ಬೇಕು, ಮೋಹನ್ ಮಾಡುವ ಪ್ರೀತಿ ಅಂತ ನನಗೆ ಬೇಕೇ ಬೇಕು. ಸುಂದರವಾಗಿ ತಂಪಾದ ಎಳೆ ಬಿಸಿಲಿಗೆ ಒಳಿಯುವ ಸೌಂದರ್ಯವನ್ನು ಯಾರಿರಬಹುದು? ಈ ಊರಿನ ಶಿಲಾ ಬಾಲಿಕೆಯಂತೆ ಇರುವಳೆ ಮಾಟ. ಮಿಡಿ ನಾಗರದಂತೆ ಹೆಡೆಕ್ಕಿದ ಇವಳ ಜಡೆ ಸರಿ ಸಾಟಿನೇ ಇಲ್ಲ. ಇವಳ ಹೋಗಿಲ್ಲ ಮಾಡಬೇಕು. ಹೆಡಿ ಹೆಚ್ಚಿನ ಸರ್ಪದ ಬಳದುವ ಕತ್ತನ್ನು ಸಾಗಿಸಲೇಬೇಕು. ಮಹಾದೇವಿ ಅಂತ ನಯವಾಗಿ ಇವಳ ಕೇಶ ರಾಶಿಯನ್ನು ಚಿಲ್ಲಿ ಪಿಲ್ಲಿ ಮಾಡಲೇಬೇಕು. ಪಾರ್ವತಿಯಿಂದ ಸೌಂದರ್ಯ ಹಂಟಿಕೊಂಡ ಇವಳ ಸೀರೆ ಸೆರೆಕನ್ನು ಸರಿಪಡಿಸಲೇಬೇಕು. ಮಾಡುವ ಇವಳ ನವಿಲಿನಂತೆ ಮಾಡುವ ಇವಳ ಮಾಡುವವಳ ಕೇಶ ರಾಜಿಯನ್ನು ಚೆಲ್ಲಿ ಚೆಲ್ಲಿ ಮಾಡಲೇಬೇಕು. ನಿಂಬೆ ಹಣ್ಣಿನಂತೆ ನಿಂಬೆ ಹಣ್ಣಿನ ತರ ಸಿಂಡಲೇಬೇಕು. ಬಣ್ಣ ಬಣ್ಣದ ಸೀರೆ ನುಟ್ಟಿಕೊಂಡು ರಂಗು ರಂಗಿನ ಹುರುಳಿ ಹಾಡಿ ಇವಳ ಹೊಂದದ ಸೊಬಗನ್ನು ಸವೆಯಲೇಬೇಕು. ನೀರಿನಂತೆ ಸಮುದ್ರ ತಾಳದಲ್ಲಿ ಬಚ್ಚಿಟ್ಟುಕೊಂಡರು
ನಿನ್ನ ಯೌವನ ಎಂಬ ಸಭೆಗೆ ಕಾಮದ ಬಾಣ ಗುರಿ ಇಟ್ಟು ಹೊಡೆಯುವುದೇ ಹೈ ಕಾಮರಾಜನ ಗುರಿ. ಮಿಸ್ಟರ್, ನಾನು ಯಾರಾದ್ರೆ ಸುಮ್ಮನೆ ನೀನು ಬಂದ ದಾರಿಯನ್ನು ನೋಡ್ಕೊಂಡು ಹೊರಡ್ತಾ ಇರು. ರಾವಣನಂತ ನೋಟ ಬೇಡ. ಏಕೆಂದ್ರೆ ಎಷ್ಟೇ ಆಗಲಿ ಇವಳು ಗರುಡನ ಸೊಸೆ. ಇನ್ನು ಮುಂದೆ ಎಚ್ಚರದಿಂದ ಮಾತನಾಡುತ್ತಾಳೆ. ಎಚ್ಚರ ಧರ್ಮ ಲೋಕದ ಗಮನದ ಸರಿ. ಎಷ್ಟೊಂದು ಗರ್ವವೆನ್ನೆಗೆ. ಹೆಸರು ಕೇಳಿದರೆ ಕೋಪಿಸಿಕೊಳ್ಳುವ ಕೋಮಲೆ. ಪಡ ನಡುವಿನ ಬಾಲೆ. ಅಂದದ ಚಂದದ ಸೀರೆಯನ್ನು ಹುಟ್ಟಿಕೊಂಡು ತಲೆ ತಗ್ಗಿಸಿರಲಿ ಇವನವ ಯೌವನದ ನಾರಿಯರಿಗೆ ಮರ್ಯಾದೆ ಕೊಟ್ಟರೆ ಪುಲಿಯ ಮೀಸವತ್ತ ಕಿಚ್ಚದರೆ ಕಿಚ್ಚಬೆರಿಯ ಪ್ರಾಯಕ್ಕೆ ಅವಮಾನ. ಈ ಗಂಡುಗಲಿ ಮದಗರಿ ನಾಯಕನ ಮಂಚದಲ್ಲಿ ನೀನು ಒಂದೇ ಒಂದು ದಿನವಾದರೂ ಮಲಗಲೇಬೇಕು. ಪಡ ನಡುವಿನ ಬಾಲೆ. ಈ ನಿನ್ನ ಸುಂದರವಾದ ವೈಭವದ ಎದೆ ಮೇಲೆ ಚುಮ್ಮುತ್ತಿರುವ ಬಾಹುಗಳನ್ನು ನೋಡಿ ಹುಚ್ಚನಾಗಿರುವ ಕಡೆ ರಾವಣ ಮನಸ್ಸು ಮೂಡಿದರೆ ರಾಮನ ವೇಷದಲ್ಲಿ ಒಂದು ಸೀತೆಯನ್ನು ತನ್ನ ಮನವಂದಂತೆ ತಿರುಗಿಸಬಹುದು. ಹೋದರೆ ಅದೇ ಸೀತಾ ಮಾತೆ ರಾಮನನ್ನ ಬಿಟ್ಟು ರಾವಣನ ವೈಭೋಗಕ್ಕೆ ಮೆಚ್ಚಿ ರಾವಣ ಜೊತೆಯಲ್ಲಿ ಅವಳು ಇರಬಹುದು. ಆದ್ರೆ ಅವಳು ಏತಕ್ಕಾಗಿ ರಾವಣನ ಜೊತೆಗೆ ಇರಲಿಲ್ಲ ಗೊತ್ತಾ? ಅವಳು ಯಾವತ್ತಿದ್ರೂ ಪವಿತ್ರವಾದ ಪತಿವ್ರತೆ ಕಣೋ. ಮೊದಲು ಇದನ್ನ ತಿಳಿದುಕೊಂಡು ಮಾತಾಡ ನರಭಕ್ಷಕ. ಚತುರ್ಭುಜಗಳ ಬ್ರಹ್ಮನ ತನ್ನ ಮುಖದಲ್ಲಿ ಪರಮೇಶ್ವರನು ಚಿತಾಮುಖದಲ್ಲಿ ಗಂಗೆಯನ್ನಿಟ್ಟುಕೊಂಡನು. ಹೆಣ್ಣು ಶ್ರೀಕೃಷ್ಣನು ಲಕ್ಷ್ಮೀ ದೇವಿಯನ್ನು ತನ್ನ ವಸ್ತ್ರ ಸ್ಥಳದಲ್ಲಿ ಇಟ್ಟುಕೊಂಡನು. ಅಂತಹ ತ್ರಿಮೂರ್ತಿಗಳ ಕಾಮಲೋಹದಿಂದ ಬಯಸಿದರೆ ಇನ್ನು ನನ್ನಂತವರ ಪಾಡೇ ಹೆಣ್ಣ ಹೊಣ್ಣ ಹಣ್ಣಾದ ಮರಗಳನ್ನು ಕಣ್ಣಿಂದ ಕಂಡು ಭ್ರಮಿಸದೇ ಇರುವವನಾರೆ. ನಿನ್ನ ರೂಪದ ಮೇಲಿರುವ ಬಟ್ಟೆ ಬರೆಯನ್ನು ಇಲ್ಲಿಯೇ ಕಳಚಿ ನಿನ್ನ ದೇಹವನ್ನು ಅಪ್ಪಿ ಮುದ್ದಾಡಲಿಲ್ಲ. ನನ್ನ ಹೆಸರು ಕಾಮವೇರಿದ ಕಾಮುಕ ಕಲೆಗಾರ ಕಲೆ ಪುರುಷ ಕಾಮ ಯುಗ ಪುರುಷ ರಾಜನೇ ಅಲ್ಲ. ನಿನ್ನ ಮಾತು ಸ್ವಲ್ಪ ಹಿಡಿತದಲ್ಲಿರಲಿ. ಪರಶ್ರೇಯನನ್ನ ಕಂಡರೆ ಸಾಕು ಗೌರವನ್ನ ಸೂಚಿಸುವ ಪವಿತ್ರವಾದ ದ್ವೇಷಗಳ ನನ್ನದು. ಬಾಯಿಗೆ ಬಂದಂತೆ ಮಾತನಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ಸ್ವಲ್ಪ ಎಚ್ಚರದಿಂದ ಮಾತನಾಡ. ಎಚ್ಚರ. ರಕ್ತದಲ್ಲಿ ನಡುಗುವ ಸುತ್ತಮುತ್ತ 10 ಹಳ್ಳಿಗಳ ಜನ ಕೈ ಬೀಸಿ ಕರೆದ
ಕಾಲಿಗೆ ಕೇಳು, ಇವನ ವಿಚಾರ ತಿಳಿಯುತ್ತದೆ. ಹರಿಯುವ ನದಿಗೆ ಕೇಳು, ಇವನ ವಿಚಾರ ತಿಳಿಯುತ್ತದೆ. ಇಲ್ಲಿ ನೋಡುವ ಜನರಿಗೆ ಕೇಳು, ಇವನ ಧರ್ಮ ತಿಳಿಯುತ್ತದೆ. ಆ ಉರಿಯುವ ಸೂರ್ಯನಿಗೆ ಕೇಳು, ಇವನ ವಿಚಾರ ತಿಳಿಯುತ್ತದೆ. ನಿನ್ನ ಸೌಂದರ್ಯದ ಸೊಬಗಿನ ರೋಚಿ ಮೇಲೆ ಹಣದ ಮಳೆಯನ್ನೇ ಸುರಿಸುವೆ. ಬೇಡವೆಂದು ತಿರಸ್ಕಾರ ಮಾಡಿದರೆ, ಬೇಡವೆಂದು ತಿರಸ್ಕಾರ ಮಾಡಿದರೆ ನಿನ್ನ ಜೀವನದ ಪುಟದಲ್ಲಿ ಸುರಿಸುವೆ ಕಣ್ಣೀರಿನ ಸಾಗರದ ಮಳೆ. ಸುಮ್ಮನೆ ಆಟ ಮಾಡದೆ ಈ ನನ್ನ ಕಾಮ ದಾಹವನ್ನು ತೀರಿಸು ಬಾರೆ ನನ್ನ ಹತಿ ಲೋಕದ ಸುಂದರಿ. ಲೇ ಪಾಪಿ, ದೂರ ನಿಂತು ಮಾತಾಡೋ ದುರಾತ್ಮ. ನನ್ನನ್ನ ಮುಟ್ಟಿ ಈ ನನ್ನ ಶೀಲವನ್ನ ಮೇಲೆಗೆ ಮಾಡಬೇಡ. ಈ ನನ್ನ ದೇಹ, ನನ್ನ ಪ್ರಾಣ ಯಾವತ್ತಿದ್ರೂ ನನ್ನ ಪ್ರಾಣದ ಪ್ರಿಯಕರನಿಗೆ ಮಾತ್ರ ಮೀಸಲೆ ಹೊರತು ನಿನ್ನಂತವನಿಗೆ ದಾರಿ ಎರಿದಕ್ಕೆ ನಾನೇನು ಬೀದಿ ಮದುವೆಯಲ್ಲೋ ಕಾಮಕ. ಹೇ ಪ್ರಿಯ, ಈ ನಿನ್ನ ಪವಿತ್ರವಾದ ಸಮಾಜದಲ್ಲಿ ಎಂತೆಂತಹ ಘಟನೆಗಳು ನಡೆದಿವೆ ಎಂದು ಒಂದೊಂದಾಗಿ ಬಿಡಿಸಿ ಹೇಳುವೆ, ಕೇಳು. ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಬ್ರಹ್ಮ ತನ್ನ ಮಗಳೆನಿಸಿದ ಪಾರ್ವತಿಯೊಡನೆ ಏಕೆ ನಡೆಸಿದ ಕಾಮದ ಸಂಭೋಗ. ಧರ್ಮದ ಮೊಗಳಿಗೆ ಹೇಳಿದ ಧರ್ಮರಾಯ, ಧರ್ಮದ ಮೊಗಳಿಗೆ ಹೇಳಿದ ಧರ್ಮರಾಯ ತನ್ನ ತಮ್ಮನಿಗೆ ಸತಿಯಾಗಿ ಬಂದ ದ್ರೌಪದಿಯೊಡನೆ ಏಕೆ ನಡೆಸಿದ ಕಾಮದ ಸಂಭೋಗ. ಅಷ್ಟೇ ಕುರುಡು ಕುಂಟನಾದರೂ ಗಂಡನೇ ದೇವರೆಂದು ನಂಬಿಸಿ ಮಿಂಡರೊಡನೆ ಓಡಿ ಹೋಗುವ ಗಂಡರನ್ನಿಲ್ಲ ನಿನ್ನ ಕರತಿಯ ಸಮಾಜದಲ್ಲಿ. ಗಂಡನಿಗೆ ಗೋಡಿಚಿಲ್ಲ, ಮಿಂಡನಿಗೆ ಮೇಲೆ ಮಂಚ ಎಂಬ ಕಾಮನೆಯು ಕಾಮದ ಜೋಳೆ ಅರಿಚಿಲ್ಲ ನಿನ್ನ ಕರತಿಯ ಕುಲದಲ್ಲಿ. ಹೀಗಿರುವಾಗ ಅದೇಗೆ ಬಾಳುವೆ ನೀನು ಈ ಕನ್ನಡದಲ್ಲಿ ಕರತಿಯಾಗಿ. ಸುಮ್ಮನೆ ಈ ರಸಿಕನ ತೋಟದ ಮೇಲೆ ಅಪ್ಪಿ ಮುಂದಾಡು ಬಾ ಚೆಲುವೆ, ಬಾ. ಮಚ್ಚ ಬಾಯಿ ಸಾಕ. ಯಾವುದೋ ನಡತೆಗೆಟ್ಟ ಹೆಣ್ಣು ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದಾಳೆ ಅಂತ ಎಲ್ಲ ಹೆಣ್ಣು ಕೂಡ ಅದರಂತೆ ಇರುವುದಿಲ್ಲ ಕಣು. ಈ ಭೂಮಿ ತಾಯಿ ಕೂಡ ಒಂದು ಹೆಣ್ಣು, ನಿನ್ನ ರಕ್ತವನ್ನ ಹಂಚಿಕೊಂಡು ಹುಟ್ಟಿರುವಳು ಕೂಡ ಒಂದು ಹೆಣ್ಣು, ನಿನ್ನ ಎತ್ತ ತಾಯಿ ಕೂಡ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ ಕಾಮದ ಪಶುವೆ. ಇಷ್ಟು ದಿನ ಆ ಕಾಡಲ್ಲಿದ್ದು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆ ಕಾಡಲ್ಲಿ ಗೆಡ್ಡೆ ಗೆಣಸು ತಿಂದು ಬೆಳೆದಿರೋ ಈ ಬೇರಿಗೆ ಇವತ್ತು ರಸದೌತಣ. ಲೇ ಪ್ರಿಯ, ಸೌಂದರ್ಯದ ಹೊರಗಿಣಿಯಂತೆ ಹಂದವಾಗಿ ಜಗಿಸಿ ಹಾರಾಡುವ ನಿನ್ನ ಸೌಂದರ್ಯವನ್ನು ಈ ಕಾಮುಕನ ದೃಷ್ಟಿ ಬೇಸಿ ನಿನ್ನ ಮನ ಸಾರಿ ಮುದ್ದಿಸಿದ ನಂತರ ತೂಗಿ ನಡೆಯುವೆ. ಹೇ ವೈಯಾರ ಮಯೂರಿ, ಹೇ
ಸಿರಿಮಂತರ ಸಿಂಹಾಸನಕ್ಕೆ ತಾಯಿ ತೆರೆಯಲೇಬೇಕು. ನಿನ್ನ ಕಕ್ಕಾಬಿಕ್ಕಿ ಆಡಿಸಿ ಸ್ವಚ್ಛಂದದಿಂದ ರೆಕ್ಕೆ ಬೆಚ್ಚಿ ಹಾರಾಡುವ ನಿನ್ನ ಸೌಂದರ್ಯದ ರೆಕ್ಕೆಯನ್ನು ಕತ್ತರಿಸಿ ಬಂಧನದಲ್ಲಿ ನಿನ್ನನ್ನು ಬಂಧಿಸಿ ಈ ಕಾಮುಕರ ಬಂಧನದಲ್ಲಿ ನೀನು ಶೀಲವನ್ನು ಕಳೆದುಕೊಂಡು ಹುಚ್ಚಿಯಾಗಲೇಬೇಕು. ಪ್ರಿಯ ಮಾತಿಗೆ ಮಾತು ಬೆಳೆಸದೆ ಈ ರಸಿಕನ ತೋಟಕ್ಕೆ ಒಂದೇ ಒಂದು ಸಲ ನನ್ನ ಆಚರಣೆ ತೀರಿಸಬಾರ. ಕಳ್ಳಕೋಳಿಗೆ ಕುಕ್ಕು ಮಾಡ್ತೀಯ ಕುಕ್ಕು ಹಾಕ್ತೀಯ ನಾನೆಂದು ನಿನ್ನ ಬಿಡಲು.
ಈಗ ಸಾತ ನಿಲ್ಲಿಸ. ತಲೆ ಹಿಡಿದು ಬದುಕುವ ತಲೆ ಹಿಡಿದ ನನ್ನ ಮಗನೇ, ನಿನಗೆ ಸೆರಗುವ ಅಸಲು 100 ಜನ ಸೂಳೇರಿದ್ದಾರೆ. ಅವರ ಬಳಿ ಹೋಗಿ ನಿನ್ನ ಕಾಮದಾವನ ತೀರಿಸಿಕ. ಮೊದಲು ಇವಳನ್ನು ಬಿಟ್ಟು ಹೋದರೆ ಸರಿ, ಇಲ್ಲವಾದರೆ ಈ ಮೋಹನ್ ಆಗಿರುವುದಿಲ್ಲ. ಎಚ್ಚರ ಮಗನ, ಎಚ್ಚರ. ಹೇ ಮೋಹನ್, ಕಾಲ ಸರ್ಪದಿಂದ ಎದ್ದು ಬಂದ ಭೂತ ಧ್ವರೆ, ಏನು ಮಾಡುವೆ? ಹೇ ಮೋಹನ್, ಈಗ ಪುರುಷನ ವಿಷಯದೊಂದಿಗೆ ಸರಿಯಾಗಿ ತಿಳಿದಿಲ್ಲ ಎಂದು ಕಾಣುತ್ತದೆ. ಸುಮ್ಮನೆ ಬಂದ ದಾರಿ ನೀವು ಹೋದರೆ ಸರಿ, ಇಲ್ಲವಾದರೆ ಪರಿಣಾಮ ಬೇರೆ ಇರುತ್ತದೆ. ಎಚ್ಚರಿಕೆ ನನ್ನ ಮಗನೇ. ಲೇ ಮರೆ, ನಿನ್ನ ಗೊತ್ತು ಬೇದರಿಕೆಗೆ ಹೆದರುವ ಏಡಿ ನಾನಲ್ಲ. ನಿನ್ನ ಜೀವನದ ಚರಿತ್ರೆ ಎಲ್ಲ ನನಗೆ ಗೊತ್ತಿದೆ. ಏನು ಹರಿಯದ ಹೆಣ್ಣುಗಳ ಶೀಲವನ್ನು ಹಾಳು ಮಾಡಿ ಅವರ ಜೀವನವನ್ನು ಗಾಳಕ್ಕೆ ಸಿಕ್ಕ ಮೀನಿನಂತೆ ಮಾಡಿ ಅವರನ್ನು ವಿದೇಶಕ್ಕೆ ಪಾರ್ಸಲ್ ಮಾಡುವ ವಿಷಯ ನನಗೆ ತಿಳಿದಿಲ್ಲ ಎಂದು ತಿಳಿದರೆ ಹೇಳುತ್ತ ನನ್ನ ಮಗನೇ. ನಾನು ವಿದೇಶಕ್ಕೆ ಹೆಣ್ಣುಗಳ ಏನು ಮಾಡುವೆ ಮಹಾನ್? ದೇಶಕ್ಕಾಗಿ ಹೋರಾಡಿದ ಭಗತ್ ಸಂಘ ಮಹಾತ್ಮ ಗಾಂಧಿನ ಇಲ್ಲ ಸುಭಾಷ್ ಚಂದ್ರ ಬೋಸ್ ಅವರು ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ವೀರ ವೀರ. ನೀನು ಕೇವಲ ಒಂದೇ ಒಂದು ಹೆಣ್ಣಿಗಾಗಿ ಪ್ರಾಣ ತ್ಯಾಗ ಮಾಡುವೆಯಾ? ಸುಮ್ಮನೆ ಹೊರಟು ಹೋಗು. ಈಗ ಅವರು ದೇಶಕ್ಕಾಗಿ ಹೋರಾಡಿದ್ದಾರೆ. ನಾನು ನನ್ನ ಪ್ರೀತಿಗಾಗಿ, ಪ್ರೀತಿಸುವ ಪ್ರೇಮಿಗಾಗಿ ಹೋರಾಡುತ್ತೇನೆ. ನಾನು ಜೀವಂತವಾಗಿರುವ ತನಕ ನಿನ್ನ ನೆರಳು ಸಹ ನನ್ನ ಪ್ರಿಯಳ ಮೇಲೆ ಬೀಳಲು ಬಿಡುವುದಿಲ್ಲ ಕಣ. ನಾನು ಯಾರು? ಮದಿಸಿದ ಆನೆನ್ನೆ ಮದ ಒಡಗಿಸಿದ ಮಾದಕರಿ ನಾಯಕ ಕಣವ. ಬೇಡರ ಕುಲದಲ್ಲಿ ಹುಟ್ಟಲಿ, ಬೇಟೆ ಹಾಡುವುದೇ ನನ್ನ ವೃತ್ತಿಯಾಗಿಟ್ಟುಕೊಂಡು ಅಂತರಂಗಕ್ಕೆ ಹಾರುವ ಜಿಂಕೆಯನ್ನು ಗುರಿ ಇಟ್ಟು ಬೇಟೆ ಮಾಡುವ ಬೇಟೆಗಾರನ ಕುಲ ತಿಲಕಗಳ. ಚಿತ್ರದುರ್ಗರ ಪ್ರತಿಯೊಂದು ಕಲ್ಲು ಸಹ ಮತಕರಿ ಎಂದು ಇರುವಾಗ ನೀನು ಕೇವಲ ಒಂದು ಹೆಣ್ಣಿಗಾಗಿ ಕಿತ್ತಾಡುವುದೇ? ಬೇಡ ಮೋಹನ್, ಬೇಡ. ನಿಮ್ಮನ್ನು ನನಗೆ ಅವಳನ್ನು ಒಪ್ಪಿಸಿ ನೀನು ಇಲ್ಲಿಂದ ಹೊರಟು ಹೋಗು. ನಿನಗೆ ಪ್ರಾಣ ತ್ಯಾಗ ಮಾಡುವೆ. ಸಾವು ಅಂದ್ರೆ ಏನಲ್ಲ ಬಚ್ಚ, ಪ್ರಾಣದಾನ. ಮನೆಯಲ್ಲಿ ಗಂಡನಿಗೆ ನೀರು ತರ್ತೇನೆ ಹೇಳಿ ಹಳ್ಳಕ್ಕೆ ಹೋಗಿ ಹಳ್ಳದ ದಂಡೆಯಲ್ಲಿ ಮಿಂಡನ ಜೊತೆ ಮನೆಗೆ ಬರುವ ಹೆಣ್ಣುಗಳ ಜೊತೆ ಇಟ್ಟುಕೋ ನಿನ್ನ ಕಾಮದಾಟ. ಮನೆಯವರ ಬಲವಂತಿಕೆ ಮದುವೆಯಾಗಿ ಮದುವೆಯ ನಂತರ ಗಂಡನಿಗೆ ಮೋಸ ಮಾಡಿ ಪ್ರಿಯಕರನ ಜೊತೆ ಸೂಳೆ ಮಿಂಡರಾಟ ಆಡುವ ಹೆಣ್ಣುಗಳ ಜೊತೆ ಇಟ್ಟುಕೋ ನಿನ್ನ ಕಾಮದಾಟ. ಅದು ಬಿಟ್ಟು ದೇವರ ಸನ್ನಿಧಿಯಲ್ಲಿ ಕಷ್ಟ ಸುಖ ಹೇಳಿಕೊಳ್ಳಲು ಬಂದ ಬಾಳೆರ ಹತ್ತಿರ ತೋರಿಸಬೇಡ ನಿನ್ನ ಕಾಮದಾಟ. ಯುಗ ಜನ್ಮ ಕೊಟ್ಟ ತಾಯಿ, ಜೀವನ ಕೊಟ್ಟ ತಂದೆ ಆಶೀರ್ವಾದ ಇರುವ ತನಕ ನಿನ್ನಂತ ನರಿಗಳು ಸಾವಿರಾರು ಜನರು ಬಂದರ ನನ್ನ ರೋಮ ಮುಟ್ಟಲು ಸಾಧ್ಯವಿಲ್ಲ ಕಣ. ನೋಡಲ್ಲ ಈ ಲಾಂಗ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲ ಹೋದ್ರೆ ನಿನ್ನ ರುಂಡಾನ ಕತ್ತರಿಸಿ ನಮ್ಮೂರಿನ ಗುಡ್ಡೆ ಕೊನೆ
ಯಾರಿಗೆ ಊತಾಕಿಯೋ ಮಗನೇ ಎಚ್ಚರ. ಸಾವಂದ್ರೆ ಭಯ ಪಡೋದಕ್ಕೆ ಹಳ್ಳಿ ಟೋಪಿ ಹಾಕೊಂಡು ಗಲ್ಗಲ್ಲಿ ತಿರ್ಗೋ ಕಂಪ್ನಿ ಕಚ್ಚಿ ಗುಂಡ ರೌಡಿ ಅನ್ಕೊಂಡು ನನ್ನ ವೀರ ಮದರ ಮದಕರಿ. हल्ला के दुआ करना धमकी मत लेना. दुनिया मेरे को मेरा हवा. ಈ ದಿನ ನೀನು ದೇವರನ್ನಂತೆ ಬೆರೆಯಬೇಡ. ಒಂದಲ್ಲ ಒಂದು ದಿನ ಈ ನಿಮ್ಮ ಪ್ರೀತಿಯ ಸಂಹಾರ